ನಮ್ಮೂರು ಕಟ್ಕೊಳ್ಳು ನಮ್ಮೂರಿನಲ್ಲಿ ಹೊಸ ವರ್ಷವನ್ನು ಸ್ವಾಗತ ಮಾಡ್ಕೊಳಕ್ಕೆ ಹುಡುಗರು ಕೊನದ ಕುಪ್ಪಳ್ಸಕತ್ತಾರ್ರಿ. ನೋಡ್ರಿ ಇಲ್ಲಿಗೆ ನಮ್ಮ ಊರಾಗೆಲ್ಲ ಅಗದಿ ಸಡಗರ ಸಂಭ್ರಮದಿಂದ ಒಂದು ಹೊಸ ವರ್ಷನ ಸ್ವಾಗತ ಮಾಡ್ಕೊಳಕ್ತಾರ. ಇವ್ರು ರೀ ಸದ್ಯಕ್ಕೆ ಕಟಗಿರಿ, ಇವರು ಟೇಲರ್ ಸಾಹೇಬ್ರಿ. ಇಲ್ಲಿ ನೋಡ್ರಿ ಊರು ತುಂಬ ಎಲ್ಲ ಇದೇ ರೀತಿ ವಿಜೃಂಭಣೆಯಿಂದ ಹೊಸ ವರ್ಷನ ಸ್ವಾಗತ ಮಾಡ್ಕೊಳಕತ್ತೀರಿ. ತಾವು ಕೂಡ ಏನು ಈಗ ಹೊಸ ವರ್ಷನ ಸ್ವಾಗತ ಮಾಡಿರ್ಬೋದು. 2025 ಒಂದು ಏನೂ ಕೆಟ್ಟದ್ದಿರಲಿ, ಕಳೆದು ಹೋಗಿ 2026 ಹೊಸ ಜೀವನ ಚಂದಂಗಿರಲಿ ಅಂತೇಳಿ ಬಯಸೋಣ. ನೋಡಿರಿ ಹುಡುಗರೆಲ್ಲ ಕುಣದು ಕೊಪ್ಪಳ್ಸಕತ್ತಾರೀಗ. ನೋಡಿರಿ ಎಂತೆಂಥ ಒಂದು ಇಲ್ಲಿ ಹುಡುಗರು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಡ್ಯಾನ್ಸ್ ಮಾಡ್ತಾ ಚುನುವರಿ ತೋರ್ತಾ ತಮ್ಮ ಒಂದು ಸಂತೋಷವನ್ನು ಹಂಚ್ಕೊಳಕತ್ತಾರು. ಹೊಸ ವರ್ಷನ ಸ್ವಾಗತ ಮಾಡ್ಕೊಳಕ್ಕೆ ನೋಡಕತ್ತಾರು. ನೋಡಿರಿ ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಹೊಸ ವರ್ಷ ಪ್ರಾರಂಭ ಆಗ್ತತಿ. ಈಕದೇ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ನೋಡ್ರಿ ಅವ್ರ ಹುರುಪು ಎಷ್ಟು ಐತಿ, ಹಂಗೆ ಎಷ್ಟು ನೋಡಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಂಗೆ ಎಲ್ಲ ನೋಡಿ ಎಷ್ಟು ಕುಣಿದು ಕುಪ್ಪಳ್ಸಕತ್ತಾರ. ಹೊಸ ವರ್ಷ ಬರೋದೊಂದು ಕ್ಷಣದಾಗ ಐತ್ರಿ. ಇನ್ನೂ ಒಂದಿಷ್ಟು ನಿಮಿಷಗಳಲ್ಲಿ ಹೊಸ ವರ್ಷ ಪ್ರಾರಂಭ ಆಕತಿ 2026. ಇವಾಗ ನೋಡಿ ಇವನು ಹಳೆ ಮನುಷ್ಯ ರೀ. ಹಳೆ ಮನುಷ್ಯನ ಈಗ ಸುಟ್ಟಾಕ್ತಾರೆ. ಅಂದ್ರೆ ಹಳೆ ಮನುಷ್ಯ ಅಂದ್ರೆ ಹೆಂಗೆ ರೀ, ಅವನಲ್ಲಿ ಇರ್ತಕ್ಕಂಥ ಕೆಟ್ಟ ಚಟಗಳು 2025 ತನಕ ಏನಿರ್ತಾವೆ ಒಟ್ಟು ಅವೆಲ್ಲ ಸುಟ್ಟು ಹೋಗ್ಲಂತ ಈ ಹಳೆ ಮನುಷ್ಯನ ಸುಡ್ತಾರೆ. ಮುಂದೆ ಹೊಸ ವರ್ಷಕ್ಕೆ ಹೊಸ ಮನುಷ್ಯರಾಗೋಣ, ಎಲ್ಲ ಕೆಟ್ಟದನ್ನು ಬಿಡೋಣ, ಒಳ್ಳೆಯದನ್ನು ಮಾಡೋಣ ಅಂಥೇಳಿ ಹುಡುಗರು ಅದಾರಲ್ಲ ಅಗದಿ ಹಳೆ ಮನುಷ್ಯನ ಮಾಡಿ ಇವ್ನು ಸುಟ್ಟು ಬಿಡ್ತಾರೆ ರೀ. ಎಲ್ಲರಿಗೂ ಒಳ್ಳೆಯದು ಬಯಸೋಣ. ಈ ಹಳೆ ಮನುಷ್ಯನ ಸುಟ್ಟಾಕಿ ಹಳೆ ಒಂದು ಇರ್ತಕ್ಕಂಥ ಕೆಟ್ಟ ಚಟಗಳು ಅದು ಕೂಡ ಸುಟ್ಟಾಕೊಂಡು ಹೋಯ್ತೇವೆ. ಸ್ಟಾರ್ಟ್ ಆತ್ರಿ ಹೊಸ ವರ್ಷ ಸ್ಟಾರ್ಟ್ ಆತ್ರಿ. ನೋಡಿರಿ ಬಂತು, ಬೆಳಕು ಬಂತು ನೋಡಿರಿ. ಹೊಸ ವರ್ಷ ಎಲ್ಲರಿಗೂ ಹೊಸತನ ಒಳ್ಳೆಯ ಒಂದು ಬೆಳಕನ್ನು ಬೀರಿಲ್ರಿ. ಮುಂಜಾನೆ ಉದಯಿಸುವ ಸೂರ್ಯ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಹಳೆ ಮನುಷ್ಯನ ಸುಟ್ಟಾಕಿ ನೋಡಿರಿ ಬಂತು ಎಲ್ಲ ಒಂದು ಬಾನಲ್ಲಿ 12 ಗಂಟೆ ಕರೆಕ್ಟ್ ಆಯ್ತು. 2026 ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. 2026 ಹೊಸ ವರ್ಷ ಎಲ್ಲರಿಗೂ ಜೀವನದಲ್ಲಿ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಕೆಟ್ಟದ್ದು ಕೆಳಗೆ ಹೋಗಿ ಒಳ್ಳೆಯ ಕಾಲ ಚಾಲು ಆಗಲಿ ಅಂತೇಳಿ ಎಲ್ಲರೂ ಬಯಸೋಣ. 2026 ಹೊಸ ವರ್ಷದ ಶುಭಾಶಯಗಳು. ಅಷ್ಟೇ ಅಲ್ಲ ಜೊತೆಗೆ ಹೊಸ ವರ್ಷದ ಶುಭಾಶಯಗಳು. ನೋಡಿ 2026 ವಿಜೃಂಭಿಸಾಕತ್ರಿ. ನೋಡಿರಿ ಎಷ್ಟು ಕತ್ರ ನೋಡಿರಿ. 2026 ವೆಲ್ಕಮ್ ಮಾಡಲು ಕೇಕ್ ಕಟ್ ಮಾಡಿ ಎಲ್ಲರಿಗೂ ಸಿಹಿ ಹಂಚಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ.